वेलकम टू द न्यू वीडियो ऑफ वायनाड सीरीज ना वायनाडल यूनिक एक्सपीरियंस स्टे माता बैंगलूरी अराउंड 250-300 किलोमीटर्स आगबू मैसूर जस्ट 100 किलोमीटर्स आगते कबिनी रिसर्वेयर तुम्बे क्लोज आगे मत ना नागरहोले क्रॉस मोबाइल स्टे के तुम ट्रूली एक्सपीरियंस स्टे आमेले कार्ड पक्कदल्ले एड्जली कार्ड एड्जली सो सैटिंग आगबू ना कायता स्टे रीच आगे बैंगलूर टू मैसूर बरको मैसूर एच डी कोटे हर बंद अली ना नागरहोले टाइगर रिसर्वर क्रॉस मोबाइल नागरहोले टाइगर रिसर्वर क्रॉस आगे केरला बॉर्डर शुरू होते अब वायनाड डिस्ट्रिक्ट सेरते सो आ बॉर्डर अराउंड 7-8 किलोमीटर्स बंद स्टे सकते हर रिसॉर्ट हेसू तेनल जंगल कैंप्स अंत गूगल मैप लिंक मत कॉन्टैक्ट डीटेल्स नावेल डिस्क्रिप्शन हाकिर्ती बुकिंग बेंद्रे और चेक सो नम इंस्टा प्रोफाइल नहीं फॉलो मैं फॉलो अलू सह डिफरेंट आगे कंटेंट इतने मतलब तेजी पिक्सु एक्सक्लूसिवली अलू सेंगे सो प्रति वीकू ना डिफ्रेंट आगे स्टेस एक्सपीरियंस डिफ्रेंट आगे लोकेशन एक्सप्लोर मत सब्सक्राइब आगे सब्सक्राइब मे बेल आइकन मात्र मरीबे बिकॉज एव्री अपलोड निम्हे नोटिफिकेशन सो चेकिन आगता रिजिस्टर बरी रिजिस्टर एंट्री आमेल हिंदे बेगूर रिसर्व फॉरेस्ट से सीरते प्रॉपर्टी अटैच्ड आगे अब फेन्स शेर आगे कड़ेगू मत प्रॉपर्टिगू मत फॉरेस्टू मुंगड़े इलेल आने कानसते इन संजे कानसबाइर वेट मोण किलोमीटर आफ रोड बरु आफ रोड बरबार तुम चेनते कारे ईजी बरबू का गुड ग्रउंड क्लियरेन्स ईजी आराम बरबू एक बंदी तक्षण डाइनिंग एरिया दाली दिवी वेलकम ड्रिंक ना कोटी दारे इदु मिंट लेमन मत्ते वंदु हर्बल दो वंदु फ्लेवर एनो हाकी दीनी एंते दरू टेस्ट तुम्बा चनाय दे ऐस हाँ कोटी दारे बिस्लिगे तुम्बा कूल अन्स्ता दे मत्ते इली होरगड़ेनु अस्टे फुल फॉरेस्ट रीजन आगिरोद्रिंद तुम्बा चनाग अन्स्ता दे सो ना रिजिस्टर में बंदी नमें रूम अलॉट आगे रूम टूर नोड़ सो टोटल प्रॉपर्टी बगे प्रॉपर्टी टोटल 3 acres है टोटली टोटली 12 डिफरेंट टाइप्स ऑफ स्टेस बरते सो तुम चाहिए प्रॉपर्टी नहीं नेचुरल हो तुम इष्टपड़ी या पकदे वाइल्ड लाइफ है पकदल कार्ड बरत सो तुम चेना आम मर तुम हाए वर्षद आमले हेल्ता मैनेजर स्टे खाली जगह अल्मात्र बिल्डिंग्सने रेज़ अस्े बिट्रे यू डिस्ट्रक्षन अंत याद मर कटमी स्टे कंस्ट्रक्टे अंत सो तुम चेना रूम टूर नोड़ नानी ट्रेडिशनल कॉटेज मुंगड़े सो हेगे अंत तोरस्तनी बनी इले मुंगड़े उड्डिंदु एरडु चेर हाकिदारे ओंदु स्मॉल टी टेबल कूड इदे अदक्के अटैच आगि मत्ते इल्लि नोडबहुदु इदेल्ल लैटराइट स्टोन इंद माडिरुवंतद्दु ओंतर रस्टिक फील कोड्ता इदे ई फारेस्ट मध्यक्के मत्ते इदु ओळगडेनु अष्टे तुंबा कूल आगिरुत्ते ओळगडे होगोण ईग सो बनी इदे रूमु रूमु हासिगे अस्टे बेड तुम्बाने दोड्डदागिदे 2 adults प्लस 2 kids मलकोळ्ळबहुदु इल्लि माडिरो रूमेल्लानू अष्टेने फ्यामिलिगोस्कर अंत माडिरोदु इल्लि एरडु सैड टेबल इदे प्लस ई कडे ओंदु टेबल अंड चेर् कोट्टिद्दारे बात् एसेन्शियल मत्ते डेंटल किट् इदे वाटर बाटल इट्टिद्दारे एल्लदक्किंत मेन अट्राक्षन् एनंद्रे ई रूमिंदु इल्लिंद व्यू मात्र सकदा कानिसुत्ते फारेस्ट व्यू मत्ते अल्लोंदु वाच् टवर् कूड कानिस्तारे सो आमेलेल्ल तोरिस्तीवि निमगे ಈ ಸೈಡ್ ಅಲ್ಲಿ ವಾರ್ಡ್ರೋಬ್ಸ್ ಇದೆ ತುಂಬಾ ಸ್ಪೇಸ್ ಇದೆ ನಮ್ಮ ಲಗೇಜಸ್ ಇಟ್ಕೊಳ್ಳೋದಿಕ್ಕೆಲ್ಲ ಹ್ಯಾಂಗರ್ಸ್ ಎಲ್ಲ ಕೊಟ್ಟಿದ್ದಾರೆ ಅಂದೆನ್ ಈ ಸೈಡ್ ಅಲ್ಲಿ ಡ್ರೆಸ್ಸಿಂಗ್ ಮಿರರ್ ಕೂಡ ಇದೆ ಡ್ರಾಯರ್ಸ್ ಇದೆ
ಸೊ ನಮ್ಮ ಬಿಲಾಂಗಿಂಗ್ಸ್ ಎಲ್ಲ ನಾವು ಆರಾಮಾಗಿ ಇಟ್ಕೊಳ್ಬೋದು ಸೇಫ್ ಆಗಿ ಈಗ ಬಾತ್ರೂಮ್ ತೋರಿಸ್ತೀನಿ ಬಾತ್ರೂಮ್ ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿದೆ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಮೈನ್ ಥಿಂಗ್ ಏನು ಹೇಳಬೇಕಾದ್ರೆ ನಮಗೆ ಇಷ್ಟ ಆಗಿದ್ದು ಈಗ ಫಾರೆಸ್ಟಲ್ಲಿ ಇತ್ತು ಅಂತಂದರೆ ನಮಗೆ ಫೀಲ್ ಬರೋದು ಇನ್ಸೆಕ್ಟ್ಸ್ ಎಲ್ಲ ಇರುತ್ತೆ ಸ್ಮಾಲ್ ಸ್ಮಾಲ್ ಇರುವೆನೋ ಅಥವಾ ಸಮ್ ಗುದ್ದ ಆ ಥರದ್ದು ಏನಾದರೂ ಇರಬಹುದು ಅಂತ ಫೀಲ್ ಇತ್ತು ಬಟ್ ರಿಯಲಿ ಇದು ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಫಾರೆಸ್ಟ್ ಒಳಗಡೆ ಇದೆ ಅಂತಲೇ ಅನ್ನಿಸ್ತಿಲ್ಲ ಅಷ್ಟು ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ ಈ ತೆಂದರ್ ಜಂಗಲ್ ಕ್ಯಾಂಪಲ್ಲಿ ಒಟ್ಟು ಮೂರು ತರ ಕಾಟೇಜಸ್ ಬರುತ್ತೆ ಅವಾಗಲೇ ನಾವು ನೋಡಿದ್ದು ಟ್ರೆಡಿಷನಲ್ ಕಾಟೇಜ್ ಇದು ಬಂದ್ಬಿಟ್ಟು ಕೆನೋಪಿ ಹಟ್ ಅಂತ ಎಲಿವೇಟೆಡ್ ಕೆನೋಪಿ ಹಟ್ ಅಂತ ಹೇಳ್ತಾರೆ ಸ್ಪೆಷಾಲಿಟಿ ಏನಂದ್ರೆ ಇದು ಕಂಪ್ಲೀಟ್ ಇದು ಮಾಡಿರೋದು ಮಣ್ಣಿಂದ ಅಂದ್ರೆ ಮಡ್ಡಲ್ಲಿ ಕಟ್ಟಿರೋದು ಸೊ ಎಲಿವೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ ಬನ್ನಿ ಮೇಲ್ಗಡೆ ತೋರಿಸ್ತೀನಿ ಒಳಗಡೆ ವಾವ್ ಫ್ಯಾಕ್ಟರ್ ಅಂತ ಅನ್ಸ್ತು ನನಗೆ ತುಂಬಾನೇ ಖುಷಿ ಆಗೋಯ್ತು ಹೋಗೋಣ ಬನ್ನಿ ಇವಾಗ ನಿಮಗೆ ತೋರಿಸ್ತೀನಿ ಸೊ ಮೇಲ್ಗಡೆ ಒಂದು ಬಾಲ್ಕನಿ ಇದೆ ಆಲ್ಮೋಸ್ಟ್ ಒಂದು 8 ಫೀಟ್ ಇರಬಹುದು ಇದು ಬಾಲ್ಕನಿ ತುಂಬ ಚೆನ್ನಾಗಿದೆ ಕೂರಕ್ಕೆ ಇಲ್ಲಿ ಈಸಿ ಚೇರ್ಸ್ ಇಟ್ಟಿದ್ದಾರೆ ವ್ಯೂನು ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲಿ ಇದು ಏನು ಎಂಡ್ ಆಗುತ್ತೆ ಇಲ್ಲಿಂದ ಆದಮೇಲೆ ಮತ್ತೆ ಫಾರೆಸ್ಟ್ ಪ್ರಾಪರ್ಟಿ ಅಂತ ಅಲ್ಲೆಲ್ಲ ಎಲೆಕ್ಟ್ರಿಕ್ ಫೆನ್ಸಿಂಗ್ ಇದೆ ಜಸ್ಟ್ ಟು ಕೀಪ್ ಎಲಿಫೆಂಟ್ಸ್ ಸೈಡ್ ಆ ಕಡೆ ಇಡೋದಕ್ಕೋಸ್ಕರ ಎಲೆಕ್ಟ್ರಿಕ್ ಫೆನ್ಸಿಂಗ್ ಸಹ ಇದೆ ಮತ್ತೆ ಹಿಂದೆ ಒಂದು ವಾಚ್ ಟವರ್ ಇದೆ ಅದನ್ನು ನೋಡೋಣ ಆಮೇಲೆ ಸೊ ಇವಾಗ ಒಳಗಡೆ ಹೋಗಿ ನೋಡೋಣ ಬನ್ನಿ ಏನಿದೆ ಅಂತ ಇಲ್ಲಿ ಒಂದು ಕಿಂಗ್ ಸೈಜ್ ಬೆಡ್ ಇಟ್ಟಿದ್ದಾರೆ 2+1 ಕಿಡ್ ಇಲ್ಲಾಂದ್ರೆ ಚಿಕ್ಕ ಮಕ್ಕಳಾದ್ರೆ ಇಬ್ಬರು ಆರಾಮಾಗಿ ಮಲಗಬಹುದು ಆ ಫ್ಯಾಮಿಲಿ ಆಫ್ 4 ವಿತ್ 2 ಅಡಲ್ಟ್ಸ್ ಅಂಡ್ 2 ಕಿಡ್ಸ್ ಆರಾಮಾಗಿ ಇರಬಹುದು ಚೆನ್ನಾಗಿದೆ ಮತ್ತೆ ಫ್ರಂಟು ಅಷ್ಟೇನೆ ತುಂಬ ಲೆಂತಿ ಆಗಿರೋಂಥದ್ದು ವಿಂಡೋಸ್ ಇದೆ ಒಳ್ಳೆ ವ್ಯೂ ಕಾಣುತ್ತೆ ಈ ಕಡೆಯಿಂದಲೋ ಮತ್ತು ಆ ಸೈಡಿಂದಲೂ ಅಷ್ಟೇ ಆಮೇಲೆ ಕಲರ್ಸ್ ಅಷ್ಟೇ ದೇ ಹ್ಯಾವ್ ಮ್ಯಾಚ್ ದಿ ಕಲರ್ಸ್ ವೆರಿ ವೆಲ್ ತುಂಬ ಚೆನ್ನಾಗಿ ಮ್ಯಾಚ್ ಮಾಡಿದ್ದಾರೆ ಅದೆಲ್ಲ ಇಲ್ಲಿ ನೀವು ಕೇಳಿಸ್ಕೊಂತಿರ್ಬೋದು ನಿಮಗೆ ಕಿವಿಗೆಲ್ಲ ಇದು ಹುಳಗಳು ಸೌಂಡ್ ಬರ್ತಾ ಇದೆ ನಮಗೂ ಅಷ್ಟೇ ಇಲ್ಲಿ ಕೇಳಿಸ್ತಾ ಇದೆ ತುಂಬ ಚೆನ್ನಾಗಿದೆ ಒಳ್ಳೆ ವೈಬ್ ಮಾತ್ರ ತುಂಬಾ ಚೆನ್ನಾಗಿದೆ ಮತ್ತು ಇದರ ಲುಕ್ಸ್ ಹೇಳಬೇಕಾದ್ರೆ ಕಂಪ್ಲೀಟ್ ರಸ್ಟಿಕ್ ಲುಕ್ ಇದೆ ರಗ್ಗಡ ಫೀಲ್ ಬರುತ್ತೆ ಒಳಗಡೆ ಎಲ್ಲ ಬಂದರೆ ಇಲ್ಲಿ ಬಂದರೆ ಈಗ ನೋಡ್ಬೋದು ಈ ಮರದ ಅರ್ತ್ ಕಲರ್ ಇದೆ ಮತ್ತು ಗ್ರೀನ್ ಕಲರ್ ಹೊರಗಡೆ ಫಾರೆಸ್ಟು ಒಳ್ಳೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ತುಂಬಾ ಚೆನ್ನಾಗಿದೆ ಒಳ್ಳೆ ಫೀಲ್ ಅದು ಬರ್ತಾ ಇದೆ ನನಗೆ ಮಾತ್ರ ಸೊ ಇದೇನೋ ಮ್ಯಾಟ್ ಹಾಕಿದರೆ ಅನಿಸುತ್ತೆ ಒಳ್ಳೆ ಸಾಫ್ಟ್ ಆಗಿದೆ ಇದು ಮೆಟೀರಿಯಲ್ ಎಲ್ಲ ಆಮೇಲೆ ಇಲ್ಲಿ ಯಾವುದೇ ರೀತಿ ಟಿ ವಿ ಮತ್ತು ರೇಡಿಯೋ ಆ ಥರದ್ದು ಏನೂ ಇಟ್ಟಿಲ್ಲ ಯಾಕಂದರೆ ಇಲ್ಲಿ ಏನೋ ಗ್ಯಾಡ್ಜೆಟ್ಸ್ ಎಲ್ಲ ಯೂಸ್ ಮಾಡಬಾರ್ದು ಬಂದರೆ ರಿಯಲ್ ಹೆವನ್ ಫೀಲ್ ರಿಯಲ್ ಫಾರೆಸ್ಟ್ ಫೀಲ್ ಆಗಿ ಬರಲಿ ಅಂತ ಆ ಥರದ್ದು ಏನು ಇಟ್ಟಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ಸಿನ್ಸ್ ನಿಮಗೆ ಏನು ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ ಇಲ್ದಿರೋದಕ್ಕೆ ನಿಮ್ಗೊಂಥರ ಎಲೆಕ್ಟ್ರಿಕ್ ಡಿಟಾಕ್ಸ್ ಆದಂಗೆ ಆಗುತ್ತೆ ತುಂಬಾ ಚೆನ್ನಾಗಿ ಅನ್ನಿಸ್ತು ಇಲ್ಲಿ ಬಂದರೆ ಯಾವ ಸೆಲ್ಯುಲರ್ ನೆಟ್ವರ್ಕ್ ಸಿಗಲ್ಲ ಜಿಯೋ ಏನೋ 2 ಪಾಯಿಂಟ್ ಸಿಗುತ್ತಂತೆ ಅದು ಬಿಟ್ಟರೆ ಇನ್ನೇನೋ ಬೇರೆ ಯಾವ ನೆಟ್ವರ್ಕ್ ಫೀಲ್ ಸಿಗಲ್ಲ ಸೊ ಸಚ್ ಹೆವನ್ಲಿ ಫೀಲ್ ವೆನ್ ಯು ಆರ್ ಸ್ಟೇಯಿಂಗ್ ಹಿಯರ್ ಸೊ ಇಲ್ಲೂ ಅಷ್ಟೇ ಒಂದು ಮಿರರ್ ಇದೆ ಏನಾದ್ರು ಇಟ್ಕೊಳ್ಳೋದಕ್ಕೆ ಒಳಗಡೆ ಎಲ್ಲ ಹ್ಯಾಂಗರ್ಸ್ ಎಲ್ಲ ಇದೆ ಡ್ರೆಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮತ್ತು ತೆಳಗಡೆ ಲಗೇಜ್ ಎಲ್ಲ ಇಟ್ಕೊಳ್ಳೋಕ್ಕೆ ಫೆಸಿಲಿಟೀಸ್ ಮಾಡಿದ್ದಾರೆ ಬಾತ್ರೂಮ್ ಅಷ್ಟೇ ತುಂಬ ಹೈಜಿನಿಕ್ ಮೇಂಟೈನ್ ಮಾಡಿದ್ದಾರೆ ಮತ್ತು ಬಾತ್ ಎಸೆನ್ಷಿಯಲ್ ಕಿಟ್ ಎಲ್ಲ ಇಟ್ಟಿದ್ದಾರೆ ತುಂಬ ಚೆನ್ನಾಗಿದೆ ಬಾತ್ರೂಮ್ ವೆಲ್ ಮೇಂಟೈನ್ ಬಾತ್ರೂಮ್ ಟೈಮ್ ಫಾರ್ ಲಂಚ್ ನೋಡೋಣ ಏನು ಪ್ರಿಪೇರ್ ಮಾಡಿದ್ದಾರೆ ಅಂತ ಟಿಪಿಕಲ್ ವೈನಾಡ್ ಸ್ಟೈಲ್ ಫುಡ್ ಅಂತ ಹೇಳಿದ್ರು ವಿತ್ ಚಪಾತಿನ ಇರುತ್ತೆ ಅಂತ ನಾವು ಈಗಾಗ ವೇಟ್ ಮಾಡ್ತಾ ಇದ್ದೀವಿ ಆ ಥರ ಇರುತ್ತೆ ಟೇಸ್ಟ್ ಎಲ್ಲ ಅಂತ ಟೇಸ್ಟ್ ಮಾಡೋಣ ಬನ್ನಿ ಈಗ ಡೈನಿಂಗ್ ಏರಿಯಾಗೆ ಬಂದಿದ್ದೀವಿ ಊಟ ಮಾಡೋದಕ್ಕೆ ಈಗ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ಲಿಸ್ಟು ಪಾಯಸ ಕೊಟ್ಟಿದ್ದಾರೆ ಶಾವಿಗೆ ಪಾಯಸ ಮತ್ತು ರಾಯ್ತಾ ಇದೆ ಸಾರಿದೆ ಎರಡು ಥರದ ಪಲ್ಯ ಇದೆ ಪ್ಲಸ್ ಇದು ಕಾಯಿ ಚಟ್ನಿ ಕರ್ಡು ಮತ್ತು ಇದು ಹುಣಸೆ ಹಣ್ಣಿಂದು ಒಂದು ಚಟ್ನಿ ಥರದ್ದು ಕೊಟ್ಟಿದ್ದಾರೆ ಸಾಂಬಾರ್ ಇದೆ ಅನ್ನ ಇದೆ ಚಪಾತಿ ಇದೆ ಸೊ ಚಪಾತಿ ನಾವು ರಿಕ್ವೆಸ್ಟ್ ಮಾಡಿದ್ವಿ ಚಪಾತಿ ಬೇಕಂತ ಸೊ ಅದಕ್ಕೆ ಪ್ರಿಪೇರ್ ಮಾಡಿಕೊಟ್ರು ಸೊ ಟಿಪಿಕಲ್ ಇದು ವಾಯ್ನಾಡ್ ಸ್ಟೈಲ್ ಫುಡ್ ಅಂತ ಹೇಳಿದ್ರು ಆ ಥರದ್ದೆಲ್ಲ ಪ್ರಿಪೇರ್ ಮಾಡ್ತೀವಿ ಅಂತ ಆ್ಯಂಡ್ ಇಲ್ಲಿ ನಾನ್ ವೆಜ್ ಕೂಡ ಅವೈಲಬಲ್ ಆಗಿರುತ್ತೆ ನಾವು ವೆಜಿಟೇರಿಯನ್ ಫುಡ್ನ ತೊಗೊಂಡಿದ್ದೀವಿ ಇಲ್ಲಿ ಬೈನಾಕ್ಯುಲರ್ ಕೂಡ ಇದೆ ಅಲ್ಲಿ ವಾಚ್ ಟವರ್ ಅಂತ ಅವಾಗಲೇ ಹೇಳಿದ್ವಿ ನಿಮಗೆ ಅಲ್ಲಿ ಹೋದರೆ ಬರ್ಡ್ ವಾಚ್ ಮಾಡೋದಕ್ಕೆ ಅಂತ ಇಟ್ಟಿದ್ದಾರೆ ಸೊ ಇದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು ಮತ್ತು ಇಂಡೋರ್ ಗೇಮ್ಸ್ ಅಂದರೆ ಕ್ಯಾರಮ್ ಇದೆ ಚೆಸ್ ಇದೆ ಕಾರ್ಡ್ಸ್ ಇದೆ ಸೊ ಅದು ಕೂಡ ಟೈಮ್ ಸ್ಪೆಂಡ್ ಮಾಡ್ಬೋದು ಕೂತ್ಕೊಂಡು ಇನ್ನು ಔಟ್ಡೋರ್ ಗೇಮ್ಸ್ ಅಂತಂದರೆ ಸ್ವಿಮ್ಮಿಂಗ್ ಪೂಲ್ ರೆಡಿ ಆಗ್ತಾ ಇದೆ ಆ್ಯಂಡ್ ಬ್ಯಾಡ್ಮಿಂಟನ್ ಇದೆ ನೇಚರ್ ವಾಕ್ ಕರ್ಕೊಂಡು ಹೋಗ್ತಾರೆ ಆ್ಯಂಡ್ ಜೀಪ್ ಸಫಾರಿ ಕೂಡ ಇರುತ್ತೆ ದಿಸ್ ಇಸ್ ಅ ಫೈನಲ್ ಟೈಪ್ ಆಫ್ ಅಷ್ಟೇ ಇರೋದು ಇದು ಡಿಲೆಕ್ಸ್ ಸ್ವೀಟ್ ಕಾಟೇಜ್ ಅಂತ ಸೊ ಇಲ್ಲಿ ಮುಂದ್ಗಡೆನೂ ಅಷ್ಟೇ ಸಿಟ್ಔಟ್ಗೆ ತುಂಬಾ ಜಾಗ ಇದೆ ಇಷ್ಟು ಮಧ್ಯಾಹ್ನ ಸೊ ಆದರೂ ಕೂಡ ಕೂಲ್ ಅನಿಸ್ತದೆ ಇಲ್ಲಿ ಕುತ್ಕೊಂಡಿರೋದಕ್ಕೆ ಒಳಗಡೆ ತೋರಿಸ್ತೀನಿ ಬನ್ನಿ
ಬೆಡ್ರೂಮ್ ಏರಿಯಾ ಇದೆ ಈ ಸೈಡ್ ಅಲ್ಲಿ ಒಂದು ಸ್ಮಾಲ್ ಪ್ಯಾಂಟ್ರಿ ತರ ಮಾಡಿದ್ದಾರೆ ಒಂದು ರೆಫ್ರಿಜರೇಟರ್ ಕೂಡ ಕೊಟ್ಟಿದ್ದಾರೆ ಅಂಡ್ ದೆನ್ ಒಂದು ಕೆಟಲ್ ಈ ಕಡೆ ಗ್ರೀನ್ ಟೀ ಮತ್ತೆ ಶುಗರ್ ಮಿಲ್ಕ್ ಪೌಡರ್ ಎಲ್ಲ ಇದೆ ಸೊ ಚೆನ್ನಾಗಿದೆ ಸ್ಮಾಲ್ ಇದ್ರೂ ಬೆಡ್ರೂಮು ಅಷ್ಟೇ ಇದು ಸ್ಪೆಷಿಯಸ್ ಆಗಿದೆ ಇನ್ನು ಈ ಕಡೆಯಿಂದ ಬೇರೆ ಕಾಟೇಜಸ್ ವ್ಯೂ ಕೂಡ ಕಾಣಿಸುತ್ತೆ ಮತ್ತೆ ಗಾಳಿ ಬೆಳಕಂತೂ ಕೇಳಂಗೆ ಇಲ್ಲ ಎಲ್ಲ ದೊಡ್ಡ ದೊಡ್ಡ ವಿಂಡೋಸ್ ಇರೋದ್ರಿಂದ ಮತ್ತೆ ಫಾರೆಸ್ಟ್ ಮಧ್ಯನೇ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಲಿವಿಂಗ್ ಏರಿಯಾ ಪಕ್ಕ ಇರುವಂತದ್ದೇ ಬಾತ್ರೂಮು ಸೊ ದೇ ಮೇಂಟೈನ್ ವೆರಿ ವೆಲ್ ಮತ್ತೆ ಚೆನ್ನಾಗಿದೆ ಸಿಂಪಲ್ ಆಗಿದ್ರು ಸೊ ನಮಗೆ ತುಂಬ ಇಂಟ್ರೆಸ್ಟಿಂಗ್ ಏನನ್ಸಿದ್ವು ಅಂದರೆ ಜಸ್ಟ್ ಎಜುಕೇಟ್ ಪೀಪಲ್ ಈ ಥರ ಬೋರ್ಡ್ಸ್ ಎಲ್ಲ ಹಾಕಿದ್ದಾರೆ ಅವ್ರದ್ದು ಅಂದರೆ ಪ್ರತಿಯೊಂದು ಪ್ಲ್ಯಾಂಟ್ದು ಏನೋ ಸೈಂಟಿಫಿಕ್ ನೇಮು ಮತ್ತು ಕ್ಲಾಸಿಕಲ್ ನೇಮು ಎರಡನ್ನೂ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಇದು ನೋಡ್ಬೋದು ಮಲಬಾರ್ ರೋಸ್ ವುಡ್ ಅಂತ ಇದೆ ಸುಮಾರೊಂದು 30-40 ಇಯರ್ಸ್ ಮೇಲೆ ಆಗಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ ಹತ್ರದಲ್ಲೇ ಒಂದು 2 ಕಿಲೋಮೀಟರ್ಸ್ ಆಗ್ಬೋದೇನೋ ಅಷ್ಟೇ ಒಂದು ಇಲ್ಲಿ ಕಬಿನಿ ನದಿ ಹರಿಯತ್ತೆ ಒಂದು ಬ್ರಿಡ್ಜ್ ಕೂಡ ಇದೆ ಸೊ ಇಲ್ಲಿ ಬಂದರೆ ಒಳ್ಳೆ ಸನ್ಸೆಟ್ ವ್ಯೂ ಕಾಣಿಸುತ್ತೆ ಸಂಜೆ ಹೊತ್ತು ಒಂದು 5-10 ಮಿನಿಟ್ಸ್ ಆರಾಮಾಗಿ ನಿಂತ್ಕೊಂಡು ಹೋಗ್ಬೋದು ತಣ್ಣಗೆ ಗಾಳಿ ಬೀಸ್ತದೆ ಇಲ್ಲಿ ಮೇಲ್ಗಡೆ ವಾಚ್ ಟವರ್ ಇದೆ ಅಂತ ಅವಾಗಲೇ ಹೇಳಿದ್ವಿ ಈಗ ಅಲ್ಲಿಗೆ ಹೋಗ್ತಾ ಇದೀವಿ ನೋಡೋಕ್ಕೆ ಸೊ ಬರ್ಡ್ ತುಂಬ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ನೋಡೋಣ ಯಾವ್ದು ಕಾಣಿಸುತ್ತೆ ನಮಗೆ ಅಂತ ಮತ್ತು ಈ ಸೈಡು ಸನ್ಸೆಟ್ ಆಗ್ತಿದೆ ನೋಡೋಣ ಎಲ್ಲ ಕಾಣಿಸುತ್ತಾ ಅಂತ ಬನ್ನಿ ಓ ಈ ಸೈಡೆಲ್ಲ ಬೇರೆ ಬೇರೆ ಕಾಟೇಜಸ್ ಇದೆ ಈ ಕಡೆ ಎಲ್ಲ ಆ ಟ್ರೆಡಿಷನಲ್ ಕಾಟೇಜಸ್ ಚೆನ್ನಾಗಿದೆಲ್ಲ ವಾಚ್ ಟವರ್ ಮೇಲ್ಗಡೆ ನಿಂತಿದ್ದೀವಿ ಈಗ ತುಂಬ ಹೈಟಲ್ಲೇನಿಲ್ಲ ಮೀಡಿಯಮ್ ಹೈಟಲ್ಲಿದೆ ಮೋಸ್ಟ್ಲಿ ಬೆಳಗ್ಗೆ ಹೊತ್ತು ಬಂದರೆ ಪಕ್ಷಿಗಳೆಲ್ಲ ಕಾಣಿಸ್ಬೋದು ಅನಿಸುತ್ತೆ ಏನೋ ಟ್ರೈ ಮಾಡಿ ವೆಯ್ಟ್ ಮಾಡಿದ್ರೆ ಒಳ್ಳೆ ಫೋಟೋ ಸಿಗತ್ತೆ ಟೈಮ್ ಈಗ 6:30 ಆಗಿದೆ ಕಾಫಿ ಮತ್ತು ಟೀ ಮತ್ತು ಬೂಸ್ಟ್ ಎಲ್ಲ ಇಟ್ಟಿದ್ದಾರೆ ಮತ್ತು ಕುಕ್ಕೀಸ್ ಇದೆ ಈ ಕಡೆ ಬಜ್ಜಿ ಇದೆ ಆನಿಯನ್ ಬಜ್ಜಿ ಸೊ ಟೇಸ್ಟ್ ಮಚ್ ತುಂಬಾ ಚೆನ್ನಾಗಿದೆ ಮತ್ತು ಓಪನ್ ಏರಲ್ಲಿ ಇಟ್ಟಿದ್ದಾರೆ ಸೊ ಬಂದು ಇಲ್ಲಿ ಹ್ಯಾವಿಂಗ್ ಫುಡ್ ಇಸ್ ರಿಯಲಿ ಆಸಮ್ ಗುಡ್ ಮಾರ್ನಿಂಗ್ ಇಲ್ಲಿ ನೋಡ್ಬೋದು ತುಂಬಾ ಫಾಗ್ ಇದೆ ನೈಟ್ ಎಲ್ಲ ತುಂಬ ಚಿಲ್ಡ್ ಆಗ್ತಾ ಇತ್ತು ಅದು ಸಮ್ಮರ್ ಆದರೂ ಸಹ ನೈಟ್ ಎಲ್ಲ ತುಂಬ ಚಿಲ್ಡ್ ಇತ್ತು ಸೊ ಅಮೇಝಿಂಗ್ ಆಗಿತ್ತು ಎಕ್ಸ್ಪೀರಿಯನ್ಸ್ ನೈಟ್ ಎಲ್ಲ ಆಮೇಲೆ ಡಿನ್ನರ್ ಎಲ್ಲ ತುಂಬ ಚೆನ್ನಾಗಿತ್ತು ನೈಟ್ ಎಲ್ಲ ಸೊ ಇವಾಗ ಕಾಫಿ ಬ್ರೇಕ್ ಎಲ್ಲ ಆಯಿತು ಸೊ ಇಲ್ಲಿ ನೇಚರ್ ವಾಕ್ ಅಂದರೆ ನೇಚರ್ ಟ್ರೈಲ್ ಇದೆ ಅಂತ ಹೇಳಿದ್ರು ಸೊ ಇಲ್ಲಿ ಅಂದರೆ ರಿಸರ್ವ್ ಫಾರೆಸ್ಟ್ ಬಾರ್ಡ್ರಲ್ಲಿ ಬರುತ್ತಂತೆ ಸೊ ನೇಚರ್ ಟ್ರೈಲ್ಗೆ ಹೋಗ್ತಾ ಇದ್ದೀವಿ ನಾಟ್ ಶೋರ್ ಎಷ್ಟು ಕಿಲೋಮೀಟರ್ ನಡಿಬೇಕು ಅಂತ ಬಟ್ ಎಕ್ಸ್ಪೀರಿಯನ್ಸ್ಗೆ ನಾವು ವಿ ಆರ್ ವೈಟಿಂಗ್ ಇಲ್ಲೆಲ್ಲ ತುಂಬಾ ಎಲಿಫೆಂಟ್ಸ್ ಇದೆ ಅರೌಂಡ್ 17 ಎಲಿಫೆಂಟ್ಸ್ ಇದೆ ಅಂತ ಈ ಬೆಲ್ಟಲ್ಲಿ ಇಲ್ಲೆಲ್ಲ ನೋಡ್ಬೋದು ಎಲೆಕ್ಟ್ರಿಕಲಿ ಫೆನ್ಸ್ ಆಗಿ ಎಲ್ಲ ಹಾಕಿದ್ದಾರೆ ರಾತ್ರಿ ಆನ್ ಮಾಡ್ತಾರೆ ಮತ್ತು ಬೆಳಗ್ಗೆ ಆಫ್ ಮಾಡ್ತಾರಂತೆ ಈವ್ನಿಂಗ್ 6:00 ಆನ್ ಮಾಡಿ ಮಾರ್ನಿಂಗ್ 6:00 ಆಫ್ ಮಾಡ್ತಾರೆ ಇಲ್ಲೆಲ್ಲ ನೋಡಿದ್ರೆ ಆನೆ ಲದ್ದಿಯೆಲ್ಲ ಬಿದ್ದಿದೆ ಇಲ್ಲೆಲ್ಲ ಬಂದೋಗಿದೆ ಅಂತ ಅನಿಸುತ್ತೆ ಇವತ್ತು ರಾತ್ರಿ ಅಲ್ಲ ಸಾರಿ ಎಸ್ಟರ್ಡೇ ನೈಟ್ ಅವ್ರು ಇವತ್ತು ಬೆಳಗ್ಗೆ ಮಾರ್ನಿಂಗ್ ಏನೋ ಬಂದೋಗಿದೆ ಅಂತ ಅನಿಸ್ತಾ ಇದೆ ಆನೆ ಲದ್ದಿಯೆಲ್ಲ ನೋಡಿದೆ
ಸೊ ಇಲ್ಲಿ ವೆರಿ ರೇರ್ ಸ್ಪೀಶೀಸ್ ಆಫ್ ಬರ್ಡ್ಸ್ ಎಲ್ಲ ಇದೆ ತುಂಬಾ ಸೌಂಡ್ ಕೇಳಿಸ್ತಾ ಇರ್ಬೋದು ತುಂಬಾ ಬರ್ಡ್ಸ್ ಎಲ್ಲ ಇದೆ ಆಮೇಲೆ ಒಂದು ದೊಡ್ಡ ಮರದ ಮೇಲ್ಗಡೆ ಒಂದು ಪಿಕಾಕ್ ಕೂತಿತ್ತು ಸೊ ಕ್ಯಾಪ್ಚರ್ ಮಾಡ್ಬೋದು ಅಂದ್ಕೊಂಡ್ವಿ ಆಗಲಿಲ್ಲ ಅದು ಹಾರೋಗ್ಬಿಡ್ತು ತುಂಬ ಚೆನ್ನಾಗಿದೆ ಈ ಕಡೆ ಎಲ್ಲ ಫುಲ್ ಬರ್ಡ್ ಸೌಂಡೇ ಇದೆ ಇಲ್ಲೆಲ್ಲ ಜಸ್ಟ್ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ಈಗ ಇಲ್ಲಿ ಕೇರಳ ಅಥೆಂಟಿಕ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದು ಅಪ್ಪಂ ಮತ್ತು ಪುಟ್ಟುನ ಯೂಸ್ ಮಾಡಿದ್ರು ಅದಕ್ಕೆ ಎರಡು ಸೈಡ್ಗೆ ಕರಿ ಮಾಡಿದರು ಮತ್ತು ಫ್ರೆಶ್ ಫ್ರೂಟ್ ಜ್ಯೂಸ್ ಕೂಡ ಕೊಟ್ಟಿದ್ರು ವಾಟರ್ ಮೆಲನ್ನು ಮತ್ತು ಬಾಳೆಹಣ್ಣು ಕೂಡ ಕೊಟ್ಟಿದ್ರು ನಾವು ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಅನ್ನಿಸ್ತು ನಮಗೆ ನಿನ್ನೆನೂ ಅಷ್ಟೇ ಏನು 3 ಟೈಮ್ಸ್ ಇದ್ದು ಚೆನ್ನಾಗಿತ್ತು ಟೇಸ್ಟ್ ಎಲ್ಲ ಜಂಗಲ್ ಕ್ಯಾಂಪ್ಸಿಗೆ ಬಂದಾಗ ಇಲ್ಲಿ ಕುರುವಾ ಐಲ್ಯಾಂಡ್ ಅಂತ ಇದೆ ಅದು ತುಂಬ ಬ್ಯೂಟಿಫುಲ್ ಪ್ಲೇಸ್ ಅದನ್ನು ಎಕ್ಸ್ಪ್ಲೋರ್ ಮಾಡ್ಬೋದು ಅಷ್ಟೇ ಅಲ್ಲ ಗೌರ್ಮೆಂಟ್ ಆಫ್ ಕರ್ನಾಟಕ ಮತ್ತು ಗೌರ್ಮೆಂಟ್ ಆಫ್ ಕೇರಳದವರು ಎರಡು ಸಪ್ರೇಟಾಗಿ ಸಫಾರಿ ಆರ್ಗನೈಸ್ ಮಾಡ್ತಾರೆ ಸೊ ಅಲ್ಲಿ ಬಂದರೆ ಸಫಾರಿ ರೈಡ್ ಸಹ ಮಾಡ್ಬೋದು ಈ ಜಂಗಲ್ ಕ್ಯಾಂಪ್ಸ್ನ ಹೊಡೋಂಥ ಟೈಮ್ ಬಂದಿದೆ ಇಲ್ಲಿ 3 ಥರ ಸ್ಟೇ ಇರೋದು ನೀವು ಆಲ್ರೆಡಿ ನೋಡಿದ್ರೆ ವೀಡಿಯೋದಲ್ಲಿ ಟ್ರೆಡಿಷನಲ್ ರೂಮ್ಸ್ ಬಂದುಬಿಟ್ಟು 2,250 ರುಪೀಸ್ ಆಗುತ್ತೆ ಪರ್ ಪರ್ಸನ್ನು ವಿತ್ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇರುತ್ತೆ ಆಮೇಲೆ ಎಲಿವೇಟೆಡ್ ಮಡ್ ಹೌಸ್ ಬಂದುಬಿಟ್ಟು 2,750 ರುಪೀಸ್ ಪರ್ ಪರ್ಸನ್ ಆಗುತ್ತೆ ವಿತ್ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ವಿಲ್ಲಾ 3,750 ಪರ್ ಪರ್ಸನ್ ಆಗುತ್ತೆ ವಿತ್ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಲಂಚ್ ಮತ್ತು ಡಿನ್ನರ್ನ ಅಡಿಷನಲ್ ಆಗಿ ಬೈ ಮಾಡಬೇಕಾಗುತ್ತೆ ದಟ್ ಕಾಸ್ಟ್ ಅರೌಂಡ್ 500 ರುಪೀಸ್ ಇನ್ಕ್ಲೂಡಿಂಗ್ ವೆಜ್ ಮತ್ತು ನಾನ್ ವೆಜ್ ಇಲ್ಲಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡು ಸರ್ವ್ ಮಾಡ್ತಾರೆ ಬಟ್ ನಾವು ತೊಗೊಂಡಿದ್ದು ವೆಜ್ ಮೀಲ್ಸ್ ನಾವು ಇದೇ ಥರನೇ ಯೂನಿಕ್ ಸ್ಟೇಸ್ ಎಲ್ಲ ಆಲ್ರೆಡಿ ಮಾಡಿದ್ದೀವಿ ನಮ್ಮ ಪ್ಲೇಲಿಸ್ಟ್ ಇದೆ ನಾವು ಯೂಟ್ಯೂಬ್ ಚಾನಲಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಯೂನಿಕ್ ಎಕ್ಸ್ಪೀರಿಯನ್ಸಸ್ ನಾವೆಲ್ಲ ಶೇರ್ ಮಾಡಿದ್ದೀವಿ ನೀವು ಫಾಲೋ ಮಾಡಿಲ್ಲ ಅಂದರೆ ಇನ್ಸ್ಟಾದಲ್ಲಿ ಫಾಲೋ ಮಾಡಿ ಅಲ್ಲೂ ಬೇರೆ ಥರ ಕಂಟೆಂಟ್ ಇರುತ್ತೆ ಹಾಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವಿಲ್ ಮೀಟ್ ಯು ನೆಕ್ಸ್ಟ್ ವೀಡಿಯೋ ಟಿಲ್ ದೆನ್ ಟ್ರಾವೆಲ್ ಮೋರ್ ಹ್ಯಾಪನ್